ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಚಿನ್. ನೀವು ನೋಡ್ತಾ ಇದ್ದೀರಾ ಸಂಚಾರಿ ಸಚಿನ್ ಯೂಟ್ಯೂಬ್ ಚಾನಲ್. ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಸ್ನೇಹಿತರೆ, ಏನು ಗೊತ್ತಾ, ನಾನೊಂದು ಗಾಡಿ ತೊಗೊಂಡಿದ್ದೀನಿ, ಹೀರೋ ಎಕ್ಸ್ಪಲ್ಸ್ ರ್ಯಾಲಿ ಎಡಿಷನ್ನು. ಅದನ್ನು ತೊಗೊಂಡು 2 ತಿಂಗಳಾಯಿತು. ಸೊ ಆ ಗಾಡಿನ ನಾನು ಮೋಟೋ ಲಾಗಿಗೆ ಯೂಸೇ ಮಾಡಿಲ್ಲ, ತಂದು ಗ್ಯಾರೇಜಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಇವತ್ತು ತೆಗಿತಾ ಇದ್ದೀನಿ. ಕಾರಣ ಇಷ್ಟೇ, ಆ ಗಾಡಿನ ನೆಕ್ಸ್ಟು ಬೇರೆ ಕಡೆ ಎಲ್ಲ ರೈಡಿಗೆ ತೊಗೊಂಡೋಗ್ಬೇಕು. ಅದಕ್ಕೆ ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕು. ಸೊ ಏನಾದರೂ ಕೆಲವು ಆಕ್ಸೆಸರೀಸ್ನೆಲ್ಲ ಹಾಕ್ಸ್ಬೇಕು ಅಂದ್ಬಿಟ್ಟು ಎಕ್ಸ್ಟ್ರಾ ಆಕ್ಸೆಸರೀಸ್ನ ಹಾಕ್ಸೋಕ್ಕೆ JC ರೋಡ್ಗೆ ಹೊರಟಿದ್ದೀನಿ. ಸೊ ಬನ್ನಿ ಇವತ್ತಿನ ಲಾಗು ಶುರು ಮಾಡೋಣ. ಸೊ ನೋಡ್ರಿ, ಪೂರಾ ಲಾಗಿಂಗ್ ಹೆಲ್ಮೆಟ್ ರೆಡಿಯಾಗಿದೆ. ಸೊ ಬನ್ನಿ ಇವಾಗ ಗಾಡಿ ಹತ್ರ ಹೋಗೋಣ. ಸೊ ಇಲ್ಲಿಂದ JC ರೋಡಿಗೆ ಹೋಗೋಣಂತೆ. ಸೊ ಇವಾಗ ನನ್ನ ಗಾಡಿ ತೋರಿಸ್ತೀನಿ ಬನ್ನಿರಿ. ಸೊ ನಾನು ಆ್ಯಕ್ಟಿವ್ ನೋಡಿದ್ರಲ್ಲ, ಇನ್ನೇನು ನೋಡಿ ಅದು. ಸೊ ಇಲ್ಲಿದೆ ನೋಡಿ ನನ್ನ ಹೀರೋ ಎಕ್ಸ್ಪಲ್ಸ್ ರ್ಯಾಲಿ ಎಡಿಷನ್. ತೊಗೊಂಡು 2 ತಿಂಗಳಾಯಿತು. ಸೊ ಒಂದು 2 ಸಲ ಓಡಿಸಿದೆ, ಒಂದು ಸಲ ಎತ್ತಾಕಿದ್ದೀನಿ ಕೆಳಗಡೆಗೆ. ಹೈಟು ಮತ್ತು ವೆಯ್ಟು ಸಾಲಲ್ಲ ಅಂತೇಳಿ. ಸೊ ನೋಡ್ರಿ, ಇದು ನನ್ನ ಎಕ್ಸ್ಪಲ್ಸ್ ರ್ಯಾಲಿ. ಸೊ ಬನ್ನಿ ಇವಾಗ ಇಲ್ಲಿಂದ JC ರೋಡ್ಗೆ ಹೋಗೋಣಂತೆ. ಕುಳ್ಳಕ್ಕಿರೋರು ಅಂತ ಈ ಗಾಡಿನ ತೊಗೊಳಕ್ಕೆ ಹೋಗ್ಬಿಡಿ ಜಾಸ್ತಿ. ಸೊ ಒಂದು ಕಡೆ ಕಾಲಿಟ್ಕಿದ್ರೆ ಇನ್ನೊಂದು ಕಡೆ ಕಾಲಿಟ್ಕೋದು ಕಷ್ಟ ಇದ್ರಲ್ಲಂತೂ. ಸೊ ಇವಾಗ JC ರೋಡ್ಗೆ ಹೋಗಿ ಸ್ವಲ್ಪ ಅಪ್ಗ್ರೇಡ್ ಮಾಡಿಸ್ಕೊಂಬರೋಣಂತೆ. ಸೌಂಡ್ ಚೆನ್ನಾಗಿದೆ ಅನ್ಕೋತೀನಿ ನನ್ನ ಪ್ರಕಾರ. ಓಕೆನಾ? ಸಾಕಾಗಿದೆಯಲ್ಲ ಸೌಂಡು. ನನ್ನ ಗಾಡಿ ಓಡಿಸೋದ್ರಲ್ಲಿ ಮಜಾ ಇದೆ. ಗಾಡಿ ತಗೊಂಡು 2 ತಿಂಗಳಾದರೂ ಬರೀ 51 ಕಿಲೋಮೀಟ್ರ್ ಹೋಗಿರೋದು ನೋಡ್ರಿ. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಸೊ ಇಲ್ಲಿಂದ ಇಲ್ಲೇ ಐತೆ ನೋಡಿ ಸೂಪರ್ ಕಾರ್ಸ್ ಅಂತ. ಅದ್ರ ಮುಂದೆ ಫೇವ್ರೇಟ್ ಅಂತ ಒಂದು ಇದಿದೆ, ಮೋಟೋ ಕೇರ್ ಅವ್ರದ್ದು. ಸೊ ಇದೇನ್ರಿ, ರೋಡೆಲ್ಲ ಫುಲ್ ಬ್ಲ್ಯಾಂಕ್ ಮಾಡಿಬಿಟ್ಟವ್ರೆ. JC ರೋಡು ಅನ್ನೋ ಮಾಯಾನಗರಿ ಇದೆ. ಸೊ ಇಲ್ಲಂತೂ ಜಾಗಗಳಿಲ್ಲ. ಸೊ ಆ ಶಾಪ್ಗೆ ಹೋಗ್ಬೇಕು, ಮೋಟೋ ಕೇರ್ ಅವ್ರದ್ದು. ಸೊ ಇದೆ ಅವ್ರದ್ದು. ಸೊ ಅಪ್ಗ್ರೇಡ್ ಮಾಡಬೇಕು ಇವಾಗ ಇದನ್ನು. ಅಪ್ಗ್ರೇಡ್ ಅಂದರೆ ಸ್ವಲ್ಪ ಆಕ್ಸೆಸರೀಸ್ ಹಾಕಬೇಕು. ಆಕ್ಸೆಸರೀಸ್ ಹಾಕಬೇಕು. ಹಾಂ. ಸೊ ನೋಡಿ ಸ್ನೇಹಿತರೆ, ಇದು ಫೇವ್ರೇಟ್ ಅಂತ ಈ ಶಾಪಲ್ಲಿ ನಾನು ಆ್ಯಕ್ಟಿವ್ ಇಲ್ಲೇ ಎಲ್ಲನೂ ಆಲ್ಟ್ರೇಷನ್ ಮಾಡಿಸ್ಕೊಂಡು ಹೋಗಿದ್ದೆ ಸ್ವಲ್ಪ.
ಸೊ ಇವಾಗ ನಾನು ಎಕ್ಸ್ಪಲ್ಸ್ ತಂದಿದ್ದೀನಿ ನೋಡ್ರಿ. ಇದು ಇಲ್ಲೆಲ್ಲ ಬಂದರೆ 5-10 ನಿಮಿಷ 20 ನಿಮಿಷಕ್ಕೆಲ್ಲ ಕಿತ್ತು ಬಿಸಾಕ್ಬಿಡ್ತಾರೆ. 5 ನಿಮಿಷಕ್ಕೆ ಎಷ್ಟು ಜನ ಇದ್ದಾರೆ ನೋಡ್ರಿ. ಎಲ್ಲ ಇಲ್ಲಿರೋರೆಲ್ಲ ಫುಲ್ ಪ್ರೋ ಫಂಟರ್ಗಳೇ. ಸೊ ನಾನು ಆ್ಯಕ್ಟಿವ್ ಹೊಂಡನ ಇಲ್ಲೇ ಮಾಡಿಸ್ಕೊಂಡು ಹೋಗಿದ್ದೆ ಇವರು. ಸೊ ಸೀಟ್ ಮಾಡ್ತಾರೆ ಇದ್ರ ಪಕ್ಕದಲ್ಲಿ, ಅಲ್ಲಿ ನೋಡಿ ಅಲ್ಲಿ ಕಾಣಿದ್ದಲ್ಲ ಅಲ್ಲಿ ಸೀಟೆಲ್ಲ ಮಾಡಿಸ್ಕೊಂಡು ಹೋಗಿದ್ದೆ. ಸೊ ನಾನು ಆ್ಯಕ್ಟಿವ್ ಹೊಂಡ ನೋಡಿರ್ಬೋದು ನೀವು, ಸೀಟೆಲ್ಲ ಯಾವ ಥರ ಇದೆ ಅಂತ. ಲ್ಯಾಮಿನೇಷನ್ ಮಾಡಿಸ್ತಾ ಇದ್ದೀನಿ ಫುಲ್ ನೋಡ್ರಿ ಹಿಂಗೆ ಮಾಡ್ತಾರೆ ಲ್ಯಾಮಿನೇಷನ್. ಸೊ 6 ತಿಂಗಳು ಗ್ಯಾರಂಟಿ ಇದಕ್ಕೆ ಇವ್ರು ಹೇಳಿರೋದು. ಸೊ ಹೀಟ್ ಮಾಡಂಗೆ ಎಲ್ಲನೂ ಲ್ಯಾಮಿನೇಷನ್ ಕವರ್ ಹಾಕ್ತಿದ್ದಾರೆ. ಬ್ಯಾಕ್ ಸೈಡ್ಗೆ ಒಂದು ಪ್ಲೇಟ್ ಹಾಕ್ಸ್ತಾ ಇದ್ದೀನಿ ಇಲ್ಲಿ. ಇದು ನೋಡಿರಿ ಪ್ಲೇಟು ಎಕ್ಸ್ಪಲ್ಸ್ದು ಮೋಟೋ ಕೇರ್ ಬ್ರ್ಯಾಂಡ್ದು ಇವ್ರದ್ದೇ. ಫಿಟ್ ಮಾಡ್ತವ್ರೆ. ಬಾಕ್ಸ್ ತೊಗೊಂಡಿದ್ದೀನಿ ಫಿಟ್ ಮಾಡ್ಸೋಕ್ಕೆ, ಆಕ್ಸೆಸರೀಸ್ ಬಾಕ್ಸ್ ನೋಡ್ರಿ ಈ ಥರ ಲಗೇಜ್ ಬಾಕ್ಸು. ಸೊ ಓಪನ್ ಮಾಡಿ ಟಡಾ ಅನ್ಬಾಕ್ಸಿಂಗ್ ಆಗೋಯ್ತು ನೋಡ್ಗುರು. ಓಪನ್ ಮಾಡು ತೋರ್ಸೋಣ. ಐಸ. ಸೊ ನೋಡ್ರಿ ಇದು ಬ್ಲ್ಯಾಕ್ ಕಲರ್ ಬಾಕ್ಸು ನೋಡ್ರಿ ಹೆಂಗೈತೆ, ಮಸ್ತಾಗೈತೆ ಒಳಗಡೆ ಎಲ್ಲ ರೆಡ್ ಝೀನ್ ಲೆದರ್ದು. ಸೊ 2 ಇದು ಬರ್ತಾವೆ ಪೌಚು ಸಗದೈತೆ. 2 ಒಂದಿದು ಇದು ಬಂದಿದೆ, ಲಾಕ್ ಇದೆ. ಸೊ ಆಗಮ್ಮ. ಸೊ ಇದು ಬಾಕ್ಸ್ ಇವಾಗ ಫಿಟ್ ಮಾಡೋದು ನೋಡ್ರಿ. ಬಾಕ್ಸ್ ಫಿಟ್ಟಿಂಗ್ ಇಲ್ಲಿ ಇದೆ ಬರುತ್ತೆ. ಹುಡುಗ ನೋಡಿ ಫುಲ್ ಟೈಟ್ ಮಾಡ್ತಾವನೆ. ಸೊ ಬಾಕ್ಸ್ ಫಿಟ್ ಮಾಡಿದ್ದೀನಿ. ಇವಾಗ ಕ್ರ್ಯಾಶ್ ಗಾರ್ಡ್ನ ಫಿಟ್ ಮಾಡ್ತಿದ್ದಾರೆ. ಸೊ ಕ್ರ್ಯಾಶ್ ಗಾರ್ಡ್ ನೋಡಿ ಯಾವ ಥರ ಇದೆ, ಎಕ್ಸ್ಪಲ್ಸ್ ರೆಡ್ ಕಲರ್ ಇದೆ. ಸೊ ಅದನ್ನು ಬಿಚ್ಚಿ ಇವಾಗ ಇವ್ರದ್ದು ಮೋಟೋ ಕೇರ್ ಅವ್ರದ್ದು ಮಾಡ್ತಿದ್ದಾರೆ. ನೋಡೋಣ ಫುಲ್ ಫಿಟ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ. ಇವಾಗ ಈ ಥರ ಹೆಡ್ಲೈಟ್ ಹಾಕ್ಸ್ತಾ ಇದ್ದೀನಿ, ಡಬಲ್ ಲ್ಯಾಂಪ್ದು ನೋಡಿರಿ. ಇದು ಹೆಡ್ಲೈಟು, ಇದನ್ನು ಫಿಟ್ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಬರುತ್ತೆ ಈ ಸೈಡಲ್ಲಿ ನೋಡಿ, ಇಲ್ಲಿ ಕ್ಲಾಂಪ್ ಇಟ್ಟಿದ್ದಾರಲ್ಲ, ಈ ಕ್ಲಾಂಪ್ ಮೇಲೆ ಬಂದು ಕೂರುತ್ತದು. ಸೊ ಈ ಕಡೆ ಹುಡುಗ ಆಲ್ರೆಡಿ ಫಿಟ್ಟಿಂಗ್ ಮಾಡ್ತಾವನೆ. ಸೊ ಬನ್ನಿ ನೋಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಆಲ್ರೆಡಿ ಕ್ರ್ಯಾಶ್ ಕಾರ್ಡ್ ಫಿಟ್ ಮಾಡೋರೆ. ಕ್ರ್ಯಾಶ್ ಕಾರ್ಡು ಸಗದಾಗಿ ಕಾಣಿಸುತ್ತಲ್ಲ ನೋಡಿ, ಇದೆ ಕ್ರ್ಯಾಶ್ ಕಾರ್ಡು. ಸೊ ಇವಾಗ ಒಂದು 6 ಫಿಟ್ ಮಾಡಿಸ್ತಾ ಇದ್ದೀನಿ ಎಕ್ಸ್ಟ್ರಾ ನೋಡ್ರಿ. ಬೆಂಕಿ ಆಗೈತೆ. ಸ್ಪೈಡರ್ ಎಕೋ ಅಂತ ಬ್ರ್ಯಾಂಡು. ಗಾಡಿ ಆಲ್ಮೋಸ್ಟ್ ರೆಡಿಯಾಗಿದೆ, ತೋರಿಸ್ತೀನಿ. ಕೆಲವೇ ಕ್ಷಣಗಳು ವೆಯ್ಟ್ ಮಾಡಿ. ಗಾಡಿ ಫುಲ್ಲು ರೆಡಿಯಾಗಿದೆ, ತೋರಿಸ್ತೀನಿ ಏನೇನೆಲ್ಲ ಹಾಕ್ಸಿದ್ದೀನಿ ಅಂತ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾಯಿದೆ. 6 ಫಿಟ್ ಮಾಡಿಸ್ತಾ ಇದ್ದೀನಿ. ಸಂಜೆ ಆಲ್ರೆಡಿ ಒಂದು 8 ಗಂಟೆ ಆಯ್ತಾ ಬಂತು, ಇಲ್ಲೇ ಇದ್ದೀನಿ. ಮಧ್ಯಾಹ್ನ ಬಂದವನು. ಸೊ ಆಲ್ಮೋಸ್ಟ್ ನಂದು ಎಷ್ಟಾಗಿದೆ ಗೊತ್ತಾ ಕಾಸ್ಟು, 28,500 ಆಗಿದೆ ಬಿಲ್ಲು. ಸೊ ಇವಾಗ ಬನ್ನಿ ನಮ್ಮ ಗಾಡಿ ಹತ್ರ ಹೋಗೋಣ. ಗಾಡಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಹೆಡ್ಲೈಟ್ ಆನ್ ಮಾಡು ಅಜಾ, ಹೆಡ್ಲೈಟ್ ಆನ್ ಮಾಡು, ಫಾಗ್ ಲೈಟ್ ಆನ್ ಮಾಡಂಗೆ. ಗಳ ತೋರ್ಸಮ್ಮ, ಲೈಟ್ ಆನ್ ಮಾಡು, ಲೈಟ್ ಬ್ಲೂ. ಹಾಂ, ಎಲ್ಲೋ ಮಾಡು, ಎಲ್ಲೋ ಫಾಗ್ ಎಲ್ಲೋ ಮಾಡು. ಹಾಂ, ಎಲ್ಲೋ ಕಲರ್ ಮಾಡು ಅದು. ಸೊ ನೋಡಿ ಏನೇನು ಹಾಕ್ಸಿದ್ದೀನಿ ಅಂತ ಹೇಳ್ತೀನಿ ಇವಾಗ. ಸೊ ಇಂಡಿಕೇಟ್ರ್ ಬಲ್ಬ್ಗಳು ಹಾಕ್ಸ್ಕೊಂಡಿದ್ದೀನಿ. ಸೊ ಇದು ಫಾಗ್ ಲೈಟ್ ಹಾಕ್ಸಿದ್ದೀನಿ. ಅದಾದಮೇಲೆ ಗ್ರಿಪ್ಪರ್ ಹಾಕ್ಸಿದ್ದೀನಿ. ಸೊ ಈ ಗ್ರಿಪ್ಪರು ಇನ್ನೊಂದು ಬೇರೆದು ಹಾಕ್ಸ್ಬೇಕು. ಸದ್ಯಕ್ಕೆ ಇದೊಂದೇ ಇರೋದು, ಅಂದ್ಬಿಟ್ಟು ಕಲರ್ ಮ್ಯಾಚ್ ಆಗುತ್ತೆ ಅಂತ ಇದು ಹಾಕೋರೆ. ಸೊ ಅದಾದಮೇಲೆ ಕ್ರ್ಯಾಶ್ ಗಾರ್ಡ್, ಇವ್ರದ್ದು ಮೋಟೋ ಕೇರ್ ಕ್ರ್ಯಾಶ್ ಗಾರ್ಡು. ಇದು ಎಕ್ಸ್ಪಲ್ಸ್ ಅಂತ ಇದು ಬರುತ್ತೆ ನೇಮು, ಅದಕ್ಕೋಸ್ಕರ ಹಾಕಿದ್ದಾರೆ. ಸೊ ಇದಾದಮೇಲೆ ಸ್ಯಾಡಲ್ಸ್, ಆ ಕಡೆ ಈ ಕಡೆ 2 ಕಡೆನೂ ಇದು ಮೋಟೋ ಕೇರ್ದೆ. ಸೊ ಇದು ಹಾಕ್ಸಿದ್ದೀನಿ. ಮತ್ತು ಬ್ಯಾಕ್ ಸೈಡಲ್ಲೂ ಇಂಡಿಕೇಟರ್ ಲೈಟ್ಸ್ಗಳು ಹಾಕ್ಸಿದ್ದೀನಿ, ಬಲ್ಬು. ಅದಾದಮೇಲೆ ನೋಡಿರಿ ಬಾಕ್ಸ್ ಇದು. ನೋಡಿರಿ ಬಾಕ್ಸ್ ಹೆಂಗಿದೆ. ಸೊ ಇದು ಫುಲ್ ಅಲ್ಯೂಮಿನಿಯಂ ಮೆಟಲ್ ಬಾಡಿ.
ಸೊ ಇದು ಒಳಗಡೆ ಎಲ್ಲ ನನ್ನ ಹಾಕ್ಸಿರೋ ಬಾಕ್ಸ್ಗಳು ಇಟ್ಟಿದ್ದೀನಿ, ವಾರಂಟಿ ಬಾಕ್ಸ್ಗಳು ಅವೆಲ್ಲ ಕೊಟ್ಟಿದ್ದಾರೆ. ಸೊ ಇದು ನೋಡಿರಿ ರೆಡ್ ಝೀನ್ ಒಳಗಡೆ ಫುಲ್ಲು. ಸೊ ವಾಟರ್ ಪ್ರೂಫ್ ಬಾಕ್ಸ್ ಅಂತ ಸಕ್ಕತ್ತಾಗಿದೆ. ಸೊ ಇದೊಂದು ಹಾಕ್ಸ್ಕೊಂಡಿದ್ದೀನಿ. ಅದಾದಮೇಲೆ ಈ ಕಡೆ ಒಂದು ಸ್ಯಾಡಲ್ದು ನೋಡಿ, ಫಾಗ್ ಲೈಟ್ದು ಕ್ಲ್ಯಾಂಪ್, ಇದು ಸ್ವಿಚ್ ಇದೆ ಇಲ್ಲಿ. ಸೊ ಇಲ್ಲಿ ನೋಡಿರಿ ಆರನ್ ನೋಡಿರಿ. ಸೊ ಆರನ್ನು ಸೊ ಲ್ಯಾಮಿನೇಷನ್ ಮಾಡಿಸಿದ್ದೀನಿ. ಇದು ಫುಲ್ಲು ಲ್ಯಾಮಿನೇಷನ್, ಕವರ್ 3 ಲೇಯರ್ಸ್ ಲ್ಯಾಮಿನೇಷನ್ನು. ಸೊ ಇಷ್ಟು ನಮ್ಮ ಗಾಡಿಗೆ ಮಾಡಿಸಿದ್ದೀನಿ. ಅದು ಬಿಟ್ಟರೆ ಒಳಗಡೆಗೆ ಸ್ವಿಚ್ ಲೈಟ್ದೊಂದು ಸ್ವಿಚ್ ಹಾಕ್ಸಿದ್ದೀನಿ, ಎಕ್ಸ್ ಸ್ವಿಚ್ ಅಂತ ಬರ್ತದೆ. ಇಲ್ಲಿ ನೋಡಿ ಇಂಡಿಕೇಟರ್ಗಳು ಈ ಥರ ಹೊಡಿತಾ ಇರುತ್ತೆ, ಪಾರ್ಕಿಂಗಿಗೋಸ್ಕರ ಹಾಕ್ಸಿದ್ದೀನಿ. ಸೊ ಇದೆಲ್ಲ ನನ್ನ ಗಾಡಿಗೆ ಮಾಡಿರೋ ಅಪ್ಗ್ರೇಡ್. ಸೊ ನೋಡಿ ಸ್ನೇಹಿತರೆ, ನನ್ನ ಗಾಡಿ ಎಕ್ಸ್ಪಲ್ಸ್ ಯಾವ ಥರ ಕಾಣಿಸ್ತೈತೆ. ಬೆಳಗ್ಗೆ ಬರಬೇಕಾದ್ರೆ ಆಗಿತ್ತು ಖಾಲಿ ಖಾಲಿ ಬಳ್ಬಳು, ಇವಾಗ ತುಂಬಿ ತುಳ್ಕಾಡ್ತೈತೆ ಮೇಲ್ಗಡೆ ಎಲ್ಲ.